ಹೇ ಫ್ರೆಂಡ್ಸ್, ನಮಸ್ಕಾರ. ಟೆಕ್ನಿಕಲ್ ರೆಡ್ಡಿ ಯೂಟ್ಯೂಬ್ ಚಾನಲ್ಗೆ ತಮಗೆ ಸ್ವಾಗತ. ನಾನಿವತ್ತು ಸೆಕೆಂಡ್ ವಿಡಿಯೋ ಯೂಟ್ಯೂಬ್ ಚಾನಲ್ ಸಲುವಾಗಿ ಮಾಡ್ತಿರೋದು. ಈ ವಿಡಿಯೋದಲ್ಲಿ ನಾನು ಬಂದುಬಿಟ್ಟು ಸಿಸ್ಕಾ ಐರನ್ ಅನ್ಬಾಕ್ಸಿಂಗ್ ಮಾಡ್ತಾಯಿದ್ದೀನಿ. ಇದು ಬಂದುಬಿಟ್ಟು ಫ್ಲಿಪ್ಕಾರ್ಟ್ ಕಡೆಯಿಂದ 6ನೇ ತಾರೀಕು ಆರ್ಡ್ರ್ ಮಾಡಿದ್ದೆ, ಜನವರಿ. ಅದು ಬಂದುಬಿಟ್ಟು ಡೆಲಿವರಿ ಆಗಿಬಿಟ್ಟು 10 ತಾರೀಕು ಡೆಲಿವರಿ ಆಗಿದೆ. ಬನ್ನಿ ಫ್ರೆಂಡ್ಸ್, ಅನ್ಬಾಕ್ಸಿಂಗ್ ಮಾಡೋಣ. ಸ್ಟಾರ್ಟಿಂಗ್ನಲ್ಲಿ ಫಸ್ಟಿಗೆ ಬಿಲ್ ರಿಸಿಪ್ಟನ್ನು ಅಟ್ಯಾಚ್ ಮಾಡಿದ್ದಾರೆ ವೈಟ್ ಟೇಪ್ನಿಂದ. ಅದಾದ ನಂತರ ಫ್ಲಿಪ್ಕಾರ್ಟ್ ಲೋಗೋ ಇರುವಂಥ ಟೇಪನ್ನು ಸ್ಟಿಕ್ ಮಾಡಿದ್ದಾರೆ ಕಂಪ್ಲೀಟಾಗಿ 4x4. ಬಾಕ್ಸ್ ಕ್ವಾಲಿಟಿ ಸ್ವಲ್ಪ ಏನಂದರೆ ಫೋಲ್ಡ್ ಆಗಿತ್ತು, ಜಾಸ್ತಿ ಲೋಡ್ ಅಂದರೆ ಟ್ರಕ್ಕಲ್ಲಿ ಬರಬೇಕಾದ್ರೆ ಲೋಡ್ ಜಾಸ್ತಿ ಇರ್ಬೋದು ಇದ್ರ ಮೇಲೆ. ಒಳಗಡೆ ಬಾಕ್ಸ್ನೂ ಸ್ವಲ್ಪ ಫೋಲ್ಡ್ ಆಗಿತ್ತು ಜಾಸ್ತಿ. ಅದು ಬಂದುಬಿಟ್ಟು ಮೇಲಿನ ಬಾಕ್ಸು ಸ್ವಲ್ಪ ಡ್ಯಾಮೇಜ್ ಆಗಿರ್ಬೋದು. ಅದ್ರ ಸಲುವಾಗಿ ಸೈಡಲ್ಲೆಲ್ಲ ಟೇಪ್ ಹಾಕಿದ್ದರಿಂದ ಬಾಕ್ಸ್ ಹೊರಗಡೆ ಬರ್ತಿರಲಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಫೋರ್ಸಬಲಿ ತೆಗೆದರೆ ಮೇಲಿನ ಕವರ್ ಕ್ರ್ಯಾಕ್ ಆಯಿತು, ಸೀಳಾಯಿತು. ಈ ಥರ ಸೀಳಿತು. ಬಾಕ್ಸ್ ಮಾತ್ರ ನೀಟಾಗಿ ಅನ್ಬಾಕ್ಸಿಂಗ್ ಮಾಡಲಿಕ್ಕೆ ಆಗೋದಿಲ್ಲ, ಅಂದರೆ ಮೇಲ್ಗಡೆ ಕವರ್ದು ಫ್ಲಿಪ್ಕಾರ್ಟ್ದು. ಒಳಗಡೆ ಬಾಕ್ಸ್ನು ಅದನ್ನು ಸ್ವಲ್ಪ ಕ್ರ್ಯಾಕ್ ಆಗಿತ್ತು, ಡ್ಯಾಮೇಜ್ ಆಯಿತು ನಾನು ಓಪನ್ ಮಾಡಬೇಕಾದ್ರೆ. ಐರನ್ ಬಂದುಬಿಟ್ಟು ನೀಟಾಗಿದೆ, ತುಂಬ ಪ್ರೀಮಿಯಂ ಕ್ವಾಲಿಟಿ ಕಾಣಿಸುತ್ತೆ. ಮತ್ತು ಫಸ್ಟಿಗೆ ವಾರಂಟಿ ಕಾರ್ಡ್ ಕೊಟ್ಟಿದ್ದಾರೆ. ಅದಾದ ನಂತರ ಯೂಸರ್ ಮ್ಯಾನುವಲ್ ಇದೆ. ಇದರಲ್ಲಿ ಡೀಟೇಲ್ ಯಾವ ಥರ ಏನು ಇನ್ಸ್ಟ್ರಕ್ಷನ್ ಇದೆ ಅಂತ ನೋಡ್ಬೋದು. ಅದಾದಮೇಲೆ ಸಿಸ್ಕಾದು ಟೈ ಹ್ಯಾಂಗ್ ಮಾಡಿದ್ದಾರೆ. 3 ಪಿನ್ ಪ್ಲಗಿನ್ ಇದೆ. ವೈರ್ ಕ್ವಾಲಿಟಿ ಬಂದುಬಿಟ್ಟು ಮೇಲ್ಗಡೆ ಕ್ಲಾತ್ ಕವರಿಂಗ್ ಕೊಟ್ಟಿದ್ದಾರೆ. ಒಳಗಡೆ 3 ವೈರ್ಸ್ ಬರುತ್ತೆ. ಫ್ರಂಟಲ್ಲಿ ಒಂದು ಏನಂದರೆ ಗೋಲ್ಡನ್ ಕಲರ್ ಕೋಟೆಡ್ ಕಲರ್ ಇದೆ. ಅದಾದ ನಂತರ ನೋಡೋಕ್ಕೆ ಟೋಟಲಿ ಪ್ರೀಮಿಯಂ ಕ್ವಾಲಿಟಿ ಕಾಣಿಸುತ್ತೆ. ಮತ್ತು ಕೆಳಗಡೆ ಒಂದು ಸ್ಟಿಕ್ಕರ್ ಅಟ್ಯಾಚ್ ಮಾಡಿದ್ದಾರೆ ಬ್ರ್ಯಾಂಡ್ದು. ಮತ್ತು ಇದರಲ್ಲಿ ಮೇನಪ್ಪ ಅಂದರೆ ಯೂಸರ್ ಮ್ಯಾನುವಲ್ ಸ್ವಲ್ಪ ನಾವು ಓದಿದರೆ ಯಾವ ಬಟ್ಟೆಗೆ ಯಾವ ಟೆಂಪ್ರೇಚರ್ ಇಟ್ಟು ಯೂಸ್ ಮಾಡಬೇಕು ಅನ್ನೋದು ಸ್ವಲ್ಪ ಚೆನ್ನಾಗಿ ಡೀಟೇಲ್ ಸಿಗುತ್ತೆ. ಮತ್ತು ಇದು ಇನ್ಪುಟ್ ವೋಲ್ಟೇಜ್ ಬಂದುಬಿಟ್ಟು 230 ವೋಲ್ಟೇಜ್ ಇದೆ. ಇದು 50 ಹ್ಯಾಟ್ಸ್ನಲ್ಲಿ ವರ್ಕ್ ಮಾಡುತ್ತೆ. 1000 ವ್ಯಾಟ್ ಕನ್ಸ್ಯೂಮ್ ಮಾಡುತ್ತೆ ವೋಲ್ಟೇಜು. ಅದಾದ ನಂತರ ಇದಕ್ಕೆ ವೈರನ್ನು ಫೋಲ್ಡ್ ಮಾಡಿ ಕವರ್ ಮಾಡಿಬಿಟ್ಟು ಟೈ ಹಾಕಿದ್ದಾರೆ. ಕ್ವಾಲಿಟಿ ಅಂತೂ ನನಗೆ ತುಂಬ ಇಷ್ಟ ಆಯಿತು, ಎರಡನೇ ಮಾತಿಲ್ಲ. ಈ ರೇಟಲ್ಲಿ ಈ ಥರ ಕ್ವಾಲಿಟಿ ಸಿಗೋದು. ಮತ್ತು ಇದು ಬಂದುಬಿಟ್ಟು ಮೇನ್ ಅಂದರೆ ವಾರಂಟಿ 2 ಇಯರ್ಸ್ ಇದೆ. ಅದು ಯಾರು ಬೇಕಾದರೂ ತೊಗೋದಕ್ಕೆ ಅಮೌಂಟ್ ಏನು ವೇಸ್ಟ್ ಆಗೋಲ್ಲ, ಚೆನ್ನಾಗಿದೆ. ಮೇನ್ ಅಂದರೆ 2 ಇಯರ್ಸ್ ವಾರಂಟಿ ಇರಬೇಕಲ್ವ, ಅದು ಮೇನು. ಕೆಳಗಡೆ ಅಮೇರಿಕನ್ ಹೆರಿಟೇಜ್ ಅಂತ ಸ್ಟಿಕ್ ಮಾಡಿದ್ದಾರೆ. ಸೆಂಟ್ರಲ್ಲಿ ರೌಂಡೆಡ್ ಸ್ವಿಚ್ ಇದೆ. ಜೂಮ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಫೋಕಸ್ ಆಗುತ್ತೆ ಇಲ್ಲವೋ ಗೊತ್ತಿಲ್ಲ. ಲೆಫ್ಟ್ ಸೈಡಲ್ಲಿ ಸಿಸ್ಕಾ ಬ್ರ್ಯಾಂಡ್ದು ಲೋಗೋ ಹಾಕಿದ್ದಾರೆ. ಕೆಳಗಡೆ ಅದರ ಡೀಟೇಲ್ ಇದೆ ಓವರ್ ಆಪ್ಷನಲ್ಲಿ. ಸೆಂಟ್ರಲ್ಲಿ ಬಂದುಬಿಟ್ಟು ನೈಲಾನು, ರೆಹಾನ್ ಅಂತಿದೆ, ಸಿಲ್ಕ್ ಇದೆ, ವೂಲ್ ಇದೆ ಮತ್ತು ಕಾಟನ್ ಇದೆ. ಈಗ ಲೆಫ್ಟ್ ಸೈಡಲ್ಲಿ ಮೂಲೆಯಲ್ಲಿ ಬಂದುಬಿಟ್ಟು ಡ್ರೈ ಐರನ್ ಫಂಕ್ಷನು, ಅಮೇರಿಕನ್ ಹೆರಿಟೇಜ್ ಬ್ರ್ಯಾಂಡು ಮತ್ತು ಸಿಸ್ಕಾ ಬ್ರ್ಯಾಂಡ್ ಲೋಗೋ. ಈಗ ಸ್ಟಿಕ್ ಬಂದುಬಿಟ್ಟು ಅಮೇರಿಕನ್ ಹೆರಿಟೇಜ್, ಒರಿಜಿನಲ್ ಡ್ಯೂರಬಿಲಿಟಿ, ಕ್ವಾಲಿಟಿ, ಲಾಂಗ್ ಲಾಸ್ಟಿಂಗು, ಅದು ಬ್ರ್ಯಾಂಡಿಂದು ಪ್ರಮೋಷನ್ ಹಾಕಿದ್ದಾರೆ ಅದರದ್ದು. ವೈರಿಗೆ ಬಂದುಬಿಟ್ಟು ಬ್ಲ್ಯಾಕ್ ಕಲರಲ್ಲಿ ಟೈ ಅಟ್ಯಾಚ್ ಮಾಡಿದ್ದಾರೆ. ಸ್ಟಿಕ್ ಇದೆ, ಅದು ರಿಮೂವ್ ಮಾಡೋಕ್ಕೆ ಬರೋಲ್ಲ. ಅದರಲ್ಲಿ ಡೀಟೇಲ್ ಕೊಟ್ಟಿದ್ದಾರೆ, ಯಾವ ಥರ ಯೂಸ್ ಮಾಡಬೇಕು, ಹಾಟ್ ಎಷ್ಟು ಇರಬೇಕು ಅನ್ನೋದು. ಈ ಚಾನಲ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ,